ಸರ್ಕಾರಕ್ಕ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ. ಆದಷ್ಟು ಶೀಘ್ರವಾಗಿ ನೆರೆ ಪರಿಹಾರವನ್ನ ಘೋಷಣೆ ಮಾಡಿ ಅಂತೇಳಿ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಬೇಡಿಕೆ ಇಷ್ಟೇ, ಈ ಬೆಳೆ ನಾಶವಾಗಿರೋದನ್ನ ನಾವು ಇವತ್ತು ಕೊರಿಯರ್ ಮೂಲಕ ಪ್ರೊಸೀಜರ್ ಇದೆ ಸರ್, ಅದಕ್ಕೆ ಪ್ರೊಸೀಜರ್ ಇದೆ ಸರ್. ನಾವು ಪೇ ಮಾಡಿಬಿಟ್ಟು ವೇಯ್ ಮಾಡಬೇಕು, ಬಾಕ್ಸ್ ಹಾಕ್ಬಿಡ್ಬೇಕು. ಇಲ್ಲಡೆ ಇಲ್ಲಡೆ ಮೇಡಮ್, ಒಳಗಡೆ ಹೋಗ್ಬೇಕಂತ ಒಳಗಡೆ ಹೋಗ್ಬೇಕಂತ ನಾವು ಹೋಗ್ಬೋದು ಬಿಡ್ತಾರಲ್ಲ ಕೇಳ್ಬೋದು. ಇದು ನಾವೇನು ಬಾಂಬೆ ಇಡ್ತಾ ಇಲ್ವಲ್ಲ, ಗೌರ್ಮೆಂಟ್ ಆಫೀಸ್ ಅಲ್ಲ, ಗೌರ್ಮೆಂಟ್ ಆಫೀಸ್ ಅಲ್ಲ. ಮೇಡಮ್ ಒಂದ್ ಸೆಕೆಂಡು, ಬಾಕ್ಸ್ ತೋರಿಸಿ ಮೇಡಮ್. ರಾಷ್ಟ್ರದ ತಂದೆ ಆಗಿರ್ತಕ್ಕಂಥ ಮೋದಿಜಿಯವರೇ, ಕಾಂಗ್ರೆಸ್ ಪಕ್ಷದಿಂದ ಇರ್ತಕ್ಕಂಥ ನಾವು ಮಹಿಳೆಯರು ಅಲ್ಲಿ ಅಳ್ತಾ ಇದ್ದಾರಲ್ಲ ಆ ತಾಯಂದ್ರ ಕಣ್ಣೀರಿನ ಜೊತೆಯಲ್ಲಿ, ಆ ಕಣ್ಣೀರು ನಿಮಗೆ ಕಾಣಿಸ್ತಾ ಇಲ್ಲ. ಹಾಗಾಗ್ಬಿಟ್ಟು ನಾವು ನೋವಿಂದ ನಿಮ್ಮ ಹತ್ರ ಬಂದಿದ್ದೀವಿ, ಭಾಳ ನೋವಲ್ಲಿದ್ದೀವಿ, ಭಾಳ ಸಂಕಟದಲ್ಲಿದ್ದೀವಿ, ನೀವು ಭಾಳ ಬಡತನದಲ್ಲಿ ಬಂದಿದ್ದೀವಿ ಅಂತ ಹೇಳ್ತಾ ಇರ್ತೀರಿ. ಆದರೆ ನಮ್ಮ ನೋವನ್ನು ಯಾಕೆ ನೋಡ್ತಾ ಇಲ್ಲ ನೀವು? ನಮ್ಮ ಮಹಿಳೆಯರ ನೋವನ್ನು ಯಾಕೆ ನೋಡ್ತಾ ಇಲ್ಲ? ಒಬ್ಬ ಮನೆಯ ಒಬ್ಬ ತಾಯಿ ಹತ್ರ ಇಡೀ ಕುಟುಂಬ ಅಳ್ತಾ ಇದೆ, ಒಂದು ಕುಟುಂಬ ಹತ್ರ ಇಡೀ ರಾಷ್ಟ್ರದ ಜನತೆ ಅಳ್ತಾ ಇದೆ, ನಿಮಗಿನ್ನೂ ಏನೂ ಕೇಳಿಸ್ತಾ ಇಲ್ವಾ? ಮೋದಿಜಿ, ಸ್ವಚ್ಛ ಭಾರತ್ ಮಾಡಬೇಕು ಅಂತೀರಿ, ಪ್ರತಿಯೊಬ್ಬರ ಜೀವನದ ಜೊತೆಯಲ್ಲಿ ನಾನಿದ್ದೀನಿ ಅಂತೀರಿ, ಮಕ್ಕಳ ಜೊತೆಯಲ್ಲಿ ನಾನಿದ್ದೀನಿ ಅಂತೀರಿ. ಆದರೆ ಅವ್ರ ಸಂಸಾರ ಏನು ಮಾಡಬೇಕು, ಅವ್ರ ಜೀವನ ಏನು ಮಾಡಬೇಕು, ದವಸ ಧಾನ್ಯ ಏನು ಮಾಡಬೇಕು, ಉಪವಾಸದಿಂದ ಸತ್ತೋಗ್ಬೇಕಾ? ಕೇವಲ ನೀವು ವೀಕ್ಷಣೆಗೆ ಮೀಸಲಾಗ್ತೀರಾ? ವೀಕ್ಷಣೆ ನಮಗೆ ಮುಖ್ಯ ಇಲ್ಲ. ಮೋದಿಜಿಯವರು, ನೀವು ನಮಗೆ ತಂದೆ ಇದ್ದ ಹಾಗೆ ನಮಗೆ ನ್ಯಾಯ ಕೊಡಿ. ನಮ್ಮ ಇದೇನು ಬದುಕಿದೆಯಲ್ಲ, ಈ ಬದುಕನ್ನು ನಮಗೆ ಹಸನ್ ಮಾಡಿ, ಸುಖವಾಗಿ ಬಾಳೋ ಹಂಗೆ ಮಾಡಿ. ಅವತ್ತು ನೀವು ನಮಗೆಲ್ಲರಿಗೂ ತಂದೆ, ಅಲ್ಲಿವರೆಗೆ ನೀವೇನು ಅನ್ನೋ ಕ್ವಶ್ಚನ್ ಮಾರ್ಕಿನ ಜೊತೆಯಲ್ಲಿ, ಜೀವನ ಜೊತೆಯಲ್ಲಿ ಆಟ ಆಡೋದು ಒಳ್ಳೇದಲ್ಲ ಅನ್ನೋದು ನಾವೆಲ್ಲರೂ ಕೂಡ ಒಕ್ಕರಲಿನಿಂದ ಇವತ್ತು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷಿಣಿಯ ಒಂದು ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಸ್ನೇಹಿತೆಯರು ಅವರ ನೋವನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಳಿ ಬಂದಿದ್ದೀವಿ. ನಮಗೆ ನ್ಯಾಯ ಕೊಡಿ. ನ್ಯಾಯ ಕೊಡೋವರೆಗೂ ನಮ್ಮ ಕಣ್ಣೀರು ನಿಮ್ಮನ್ನು ಒಂದು ಶಾಪ ಆಗಿ ನಿಮ್ಮನ್ನು ಯಾವತ್ತೂ ಕೂಡ ಹಿಡಿದಿಡಬಹುದು. ಅದರಿಂದ ದೂರ ಆಗಬೇಕಂದ್ರೆ ಆ ಕಣ್ಣೀರಿನ ಒರೆಸಿ. ರೈತರು ಇವತ್ತೇನು ಸಾಯ್ತಾ ಇದ್ದಾರೆ, ಪರಿಹಾರ ಕೊಡೋದೇ ಒಂದು ವಿಚಾರ ಅಲ್ಲ, ಅವರ ಬದುಕೇನು ಅನ್ನೋದ್ರ ಜೊತೆಯಲ್ಲಿ ನೀವು ಯೋಚನೆ ಮಾಡಬೇಕು. ಆರ್ಥಿಕ ಸ್ಥಿತಿಯಲ್ಲಿ ಬೆಂದು ಬೆಳೆದ ಏನು ಬೆಂಡಾಗಿದೆ ಪ್ರಪಂಚ. ಒಬ್ಬ ಚಿಲ್ಲರೆ ಅಂಗಡಿಯನ್ನು ಕೇಳಿದರೆ ನನ್ನ ಹತ್ರ ಚಿಲ್ಲರೆ ಇಲ್ಲ ಅಂತಾರೆ, ಒಬ್ಬರ ಹತ್ರ ಹೋಗಿ ಕೇಳಿದರೆ ನನ್ನ ಹತ್ರ ದುಡ್ಡಿಲ್ಲ ಅಂತಾರೆ, ದುಡ್ಡಿಗೆ ಏನು ಮಾಡಲಿ ಅಂತಾರೆ. ಒಬ್ಬ ಮಗಳ ಮದುವೆಗೆ ತಾಯಿ ಪಡ್ತಾ ಇರ್ತಕ್ಕಂಥ ಬವಣೆ, ಈ ಬವಣೆಗಳು ಇವತ್ತು ನಿಮಗಿನ್ನೂ ಕೇಳಿಸ್ತಾ ಇಲ್ವಾ? ದಯವಿಟ್ಟು ಕೇಳಿ. ನಾವು ಕೂಡ ಭಾಳ ಬಡತನದಲ್ಲೇ ಅನುಭವಿಸಿರ್ತಕ್ಕಂಥ ಹೆಣ್ಣು ಮಕ್ಕಳ ಈ ಒಂದು ನೋವಿನ ಕೂಗಿದೆಯಲ್ಲ, ನಿಮ್ಮವರಿಗೆ ತಲುಪಬೇಕು ಅಂಥೇಳಿ ಇದನ್ನೆಲ್ಲ ಹಿಡ್ಕೊಂಡು ಇವತ್ತು ನಾವು ನಿಂತಿದ್ದೀವಿ. ನಮಗೆ ನ್ಯಾಯ ಕೊಡಿ. ಈ ರಾಷ್ಟ್ರದ ಪ್ರಧಾನಿ, ಹೆಮ್ಮೆಯ ಪ್ರಧಾನಿ ಅನ್ನಿಸ್ಕೋಬೇಕಾದ್ರೆ ನ್ಯಾಯವನ್ನು ಕೊಡಿ. ಕೇವಲ ಮಾತಿನಿಂದ ಹೆಮ್ಮೆಯ ಪ್ರಧಾನಿ ಅನ್ನಿಸ್ಕೊಳ್ತಕ್ಕಂಥ ಅವಶ್ಯಕತೆ ದಯವಿಟ್ಟು ತಮಗಿಲ್ಲ ಅನ್ನೋದನ್ನು ಈ ಮೂಲಕ ಹೇಳಕ್ಕೆ ಬರ್ತಿದ್ದೀವಿ. ಇಂದಿರಾ ಗಾಂಧಿಯಾಗಿ ನೀವು, ಇಂದಿರಾ ಗಾಂಧಿ ಆಗ್ಬೇಕು ನೀವು. ಈ ರಾಷ್ಟ್ರಕ್ಕೆ ಇಂದಿರಾ ಗಾಂಧಿಯಾಗಿ ಈ ರಾಷ್ಟ್ರವನ್ನು ಕಾಪಾಡಬೇಕು. ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಅಂತ ಹೇಳ್ಬಿಟ್ಟು ತಂದಲ್ಲ ಸೋನಿಯಾ ಗಾಂಧಿ, ಅಂಥವರಾಗಿ ನೀವು. ಕೇವಲ ಪ್ರಧಾನಿ ಸ್ಥಾನಕ್ಕಿಂತ ದೊಡ್ಡದು ಸೆಕ್ಯೂರಿಟಿ ಏನು ಕೊಡ್ತಿದ್ದೀರಿ ಅಂತಕ್ಕಂಥ ದೊಡ್ಡದೇ ವಿನಃ ಸ್ಥಾನಮಾನ ದೊಡ್ಡದಲ್ಲ. ಹಾಗಾಗೇ ಸೋನಿಯಾ ಗಾಂಧೀಜಿಯವರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬೇಕು ಅಂತ ಹೋರಾಡಿದರೆ ವಿನಃ ಪ್ರಧಾನಿ ಪಟ್ಟ ಬೇಕು ಅಂತ ಹೋರಾಡಲಿಲ್ಲ. ಅಂತಹ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದ ಅಡಿಯಲ್ಲಿ ಬೆಳೆದಿರ್ತಕ್ಕಂಥ ಈ ಸಮೂಹಕ್ಕೆ ನೀವಿವತ್ತು ನ್ಯಾಯ ಕೊಟ್ಟರೆ ಈ ರಾಷ್ಟ್ರದ ಮಹಿಳೆಯರಿಗೆ ನ್ಯಾಯ ಕೊಟ್ಟಂಗೆ ಆಗತ್ತೆ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಾವು ನಿಮಗೆ ಬೇಡ್ತಾ ಇದ್ದೀವಿ. ಮಹಿಳಾ ಕಾಂಗ್ರೆಸ್, ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ ವತಿಯಿಂದ ನಾವೆಲ್ಲರೂ ಕೂಡ ಇಲ್ಲಿ ನಮ್ಮ ಪೋಸ್ಟ್ ಆಫೀಸ್ ಹತ್ರ ಒಂದು ವಿನೂತನವಾದಂತಹ ಒಂದು ಸಂವೇದನಾಶೀಲತೆಯನ್ನು ಇಟ್ಟಿರ್ತಕ್ಕಂಥ ಒಂದು ವಿಶೇಷ ರೀತಿಯಲ್ಲಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಒಂದು ಪ್ರತಿಭಟನೆಯ ಮೂಲ ಉದ್ದೇಶ ಈಗ ತಾನೇ ನಮ್ಮ ಮೇಡಮ್ ಮಾತಾಡ್ತಾ ಇದ್ರು, ಏನು ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂತಹ ಮಳೆ ಹಾನಿ ಮತ್ತು ಪ್ರವಾಹ ಹಾನಿ ಪೀಡಿತ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟು ಇನ್ನೂ ಕೂಡ ಪರಿಹಾರವನ್ನು ಘೋಷಣೆ ಮಾಡಿಲ್ಲ, ಮತ್ತು ರೈತರ ಬದುಕು ಭೂಮಿಗೆ ಬೀದಿಗೆ ಬಿದ್ದಿರ್ತಕ್ಕಂಥ ಒಂದು ಸನ್ನಿವೇಶ.
ತಿಂತಕ್ಕಂಥ ಅನ್ನ ಕೂಡ ಇವತ್ತು ಬೆಳೀಲಿಕ್ಕೆ ಸಾಧ್ಯವಾಗ್ತಿಲ್ಲ, ಅವ್ರಿಗೆ ತರಕಾರಿಗಳನ್ನು ಬೆಳೀಲಿಕ್ಕೆ ಸಾಧ್ಯವಾಗ್ತಿಲ್ಲ. ಯಾಕಂದರೆ ಪ್ರವಾಹ ಬಂದು ಹಾಕಿರ್ತಕ್ಕಂಥ ಬೆಳೆಗಳೆಲ್ಲ ಕೊಚ್ಚೋಗ್ಬಿಟ್ಟಿದೆ. ಇವತ್ತು ಅವ್ರು ಮಾಡಿರ್ತಕ್ಕಂಥ ಸಾಲ ಹೆಚ್ಚಾಗಿ ಇವತ್ತು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ. ಇದಕ್ಕೆ ನ್ಯಾಯವನ್ನು ಕೊಡಿ. ರೈತರ ಪರವಾಗಿ ಇವತ್ತು ಮಹಿಳಾ ಕಾಂಗ್ರೆಸ್ ಇವತ್ತು ವಿನೂತನವಾದಂತಹ ರೈತರು ಬೆಳೆದಂತಹ ಬೆಳೆಗಳು ಇವತ್ತು ನಾಶವಾಗಿರೋದನ್ನು ಇವತ್ತೊಂದು ಬಾಕ್ಸ್ನಲ್ಲಿ ಪಾರ್ಸಲ್ ಮಾಡಿ ನಾವು ಸ್ಪೀಡ್ ಪೋಸ್ಟ್ ಮಾಡ್ತಾ ಇದ್ದೀವಿ, ಕೊರಿಯರ್ ಮಾಡ್ತಾ ಇದ್ದೀವಿ. ಈ ಒಂದು ಸ್ಪೀಡ್ ಪೋಸ್ಟ್ ಮಾಡಿ ಅದನ್ನು ಪ್ರಧಾನಮಂತ್ರಿಗಳ ಆಫೀಸ್ಗೆ ನಾವು ಇದನ್ನು ಸ್ಪೀಡ್ ಪೋಸ್ಟ್ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಇದನ್ನಾದರೂ ನೋಡಿ ಅವರು ಈ ಬೆಳೆಗಳ ಕೊಳೆತು ಹೋಗಿರ್ತಕ್ಕಂಥ ಬೆಳೆಗಳನ್ನ ನೋಡಿ ನಮ್ಮ ಕರ್ನಾಟಕ ಜನರ ಸ್ಥಿತಿ ಅವ್ರಿಗೆ ಅರ್ಥವಾಗ್ಬೋದು ಅಂತಕ್ಕಂಥದ್ದು. ಇವತ್ತು 25 ಜನ ಸಂಸದರನ್ನು ಕೊಟ್ಟಂತಹ ಕರ್ನಾಟಕ ಮಲತಾಯಿ ಧೋರಣೆಯಿಂದ ನಲುಗೋಗ್ತಾ ಇದೆ. ಇವತ್ತು ಎಲ್ಲ ವಿಚಾರದಲ್ಲೂ ನಮಗೆ ಮೋಸ ಆಗಿದೆ. ಇವತ್ತು ಕನ್ನಡ ಭಾಷೆಯ ವಿಚಾರ ಇರ್ಬೋದು, ಗಡಿ ವಿಚಾರ ಇರ್ಬೋದು, ನೀರಿನ ವಿಚಾರ ಇರ್ಬೋದು, ಪರಿಹಾರದ ವಿಚಾರ ಇರ್ಬೋದು, ಮತ್ತು ಉದ್ಯೋಗ ದೊರಕಿಸ್ಕೊಡೋದಲ್ಲಿರ್ಬೋದು, ಕೂಲಿ ಕಾರ್ಮಿಕರ ಪರವಾಗಿರ್ಬೋದು, ರೈತರ ಪರವಾಗಿರ್ಬೋದು, ಮಹಿಳೆಯರ ಪರವಾಗಿರ್ಬೋದು, ಉದ್ಯೋಗ ದೊರಕಿಸ್ಕೊಡೋದಲ್ಲಿರ್ಬೋದು, ಎಲ್ಲ ವಿಚಾರದಲ್ಲೂ ನಮಗೆ ಅನ್ಯಾಯವಾಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಇದನ್ನು ಉಗ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ, ಇವತ್ತು ಖಂಡಿಸ್ತಾ ಇದ್ದೀವಿ. ಆದಷ್ಟು ಶೀಘ್ರವಾಗಿ ಮೋದಿ ಅವರು ಏನು ಚಂದ್ರಯಾನ ನೋಡಲಿಕ್ಕೆ ಬಂದಂಥ ಮೋದಿ ಅವರಿಗೆ ನಮ್ಮ ಕಷ್ಟವನ್ನು ಕೇಳಲಿಕ್ಕೆ ಕೂಡ ಸಮಯ ಇರಲಿಲ್ಲ. ಇವತ್ತು ನಿನ್ನೆ ಅಮೆರಿಕಕ್ಕೆ ಹೋಗಿದ್ದಾರೆ, ಅಲ್ಲಿ ದೊಡ್ಡ ಭಾಷಣ ದೊಡ್ಡ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡಲಿಕ್ಕೆ ಅವ್ರಿಗೆ ಅವಕಾಶವಿದೆ, ಸಮಯವಿದೆ. ಆದರೆ ಇಲ್ಲಿ ಮೂಲವಾಗಿ ಅವರು ಆರಿಸಿ ಬಂದಿರತಕ್ಕಂಥದ್ದು ನಮ್ಮ ಭಾರತ ದೇಶದ ಪ್ರಧಾನಿಯಾಗಿ ನಮ್ಮ ಕಷ್ಟಗಳನ್ನು ಅವರು ಕೇಳಬೇಕು. ಇವತ್ತು ಕರ್ನಾಟಕದ ಜನರ ಒಂದು ಕಷ್ಟಕ್ಕೆ ನೆರವಾಗಿ ಅಂತೇಳಿ ನಾವು ಈ ಒಂದು ಕೊಳೆತ ಬೆಳೆಗಳನ್ನು ಇವತ್ತು ಸ್ಪೀಡ್ ಪೋಸ್ಟ್ ಮುಖಾಂತರ ಅವರಿಗೆ ಪಾರ್ಸಲ್ ಮಾಡೋದ್ರ ಮೂಲಕ ನಾವು ಮಹಿಳಾ ಕಾಂಗ್ರೆಸ್ ಅವ್ರಿಗೆ ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನನ್ನ ಜೊತೆಯಲ್ಲಿ ಇವತ್ತು ನನ್ನ ಮಹಿಳಾ ಕಾಂಗ್ರೆಸ್ನ ಸಹೋದರಿಯರೆಲ್ಲರೂ ಕೂಡ ಕೈಜೋಡಿಸಿದ್ದಾರೆ, ಮತ್ತು ನಮ್ಮ ವಾಸಂತಿ ಶಿವಣ್ಣ ಮೇಡಮ್ ಅವರು, ಜಲಜಾ ನಾಯಕ ಅವರು ಕೂಡ ಹಿರಿಯ ನಾಯಕಿಯರು ನಮ್ಮ ಜೊತೆ ಕೈಜೋಡಿಸಿದ್ದಾರೆ. ಮಾಧ್ಯಮದ ಮಿತ್ರರೆಲ್ಲರೂ ಕೂಡ ಈ ಒಂದು ವಿಚಾರವನ್ನು ಗಂಭೀರವಾಗಿ ಮೋದಿ ಅವ್ರಿಗೆ ಮುಟ್ಟೋರ್ಗೂ ಕೂಡ ತಾವು ಪ್ರಸಾರ ಮಾಡಬೇಕು, ಆ ವಿಚಾರವನ್ನು ಅವ್ರು ಗಂಭೀರವಾಗಿ ತೆಗೆದುಕೊಂಡು ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ.